ಓಂ ಶಾಂತಿ. ಸ್ವಲ್ಪ ಸಮಯಕ್ಕೋಸ್ಕರ ಬಾಹ್ಯ ಜಗತ್ತಿನ ಎಲ್ಲಾ ವಿಚಾರಗಳಿಂದ ಮನಸ್ಸನ್ನು ದೂರ ಮಾಡಿಕೊಂಡು ಎರಡು ಹುಬ್ಬಿನ ಮಧ್ಯೆ ನಿಮ್ಮ ಮನಸ್ಸಿನ ಸಂಕಲ್ಪಗಳನ್ನು ಏಕಾಗ್ರಗೊಳಿಸಿ ಅನುಭವ ಮಾಡಿ ಬ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ಚೇತನ ಶಕ್ತಿ ಆತ್ಮಜ್ಯೋತಿ ನಾನಾಗಿದ್ದೇನೆ ನಾನು ಆತ್ಮ ನನ್ನ ಜೀವನದ ಸರ್ವ ವಿಘ್ನಗಳಿಂದ ಮುಕ್ತನಾಗಿ ವಿಘ್ನ ವಿನಾಶಕ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಈ ಶರೀರದಿಂದ ಭಿನ್ನನಾಗಿ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡು ಮೇಲೆ ಹಾರುತ್ತಿದ್ದೇನೆ ಈ ಶರೀರದಿಂದ ಭಿನ್ನನಾದ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಸಂಪೂರ್ಣ ಹಗುರವಾದ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿರುವ ನಾನು ಆತ್ಮ ಸರ್ವ ಪ್ರಕಾರದ ವಿಘ್ನಗಳಿಂದ ಮುಕ್ತನಾಗಿದ್ದೇನೆ ಸೂಕ್ಷ್ಮ ದೇವತೆಯಾದ ನಾನು ದೇಹದ ಸಂಬಂಧ ದೇಹದ ಜಗತ್ತಿನ ಸರ್ವ ಪ್ರಕಾರದ ವಿಘ್ನಗಳಿಂದ ಮುಕ್ತನಾಗಿ ನಿರ್ವಿಘ್ನ ಸ್ಥಿತಿಯ ಅನುಭವವನ್ನು ಮಾಡುತ್ತಾ ಮೇಲೆ ಹಾರುತ್ತಿದ್ದೇನೆ ನಿರ್ವಿಘ್ನ ಸ್ಥಿತಿಯಲ್ಲಿ ಸ್ಥಿತನಾಗಿರುವ ಸೂಕ್ಷ್ಮ ದೇವತೆಯಾದ ನಾನು ಸೂಕ್ಷ್ಮ ವತನವನ್ನು ತಲುಪಿದ್ದೇನೆ ಸೂಕ್ಷ್ಮ ವತನದಲ್ಲಿ ವಿಘ್ನ ವಿನಾಶಕ ಸ್ಥಿತಿಯಲ್ಲಿ ಸ್ಥಿತಾಗಿರುವ ಬ್ರಹ್ಮ ತಂದೆಯನ್ನು ನಾನು ನೋಡುತ್ತಿದ್ದೇನೆ ಬ್ರಹ್ಮ ತಂದೆ ವಿಘ್ನ ವಿನಾಶಕ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದಾರೆ ಜಗತ್ತಿನ ಸರ್ವ ವಿಘ್ನಗಳನ್ನು ನಾಶ ಮಾಡುವಂತಹ ಪರಮಾತ್ಮ ತಂದೆಯನ್ನು ಬ್ರಹ್ಮ ತಂದೆಯ ಬ್ರುಕುಟಿಯಲ್ಲಿ ನೋಡುತ್ತಿದ್ದೇನೆ ವಿಘ್ನ ವಿನಾಶಕನಾಗಿರುವ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಸಾನ್ನಿಧ್ಯದಲ್ಲಿ ನಾನು ಆತ್ಮ
ನಿರ್ವಿಘ್ನ ಸ್ಥಿತಿಯ ಅನುಭವವನ್ನು ಮಾಡುತ್ತಿದ್ದೇನೆ. ಪರಮಾತ್ಮ ತಂದೆ, ಬ್ರಹ್ಮ ತಂದೆಯ ಭ್ರುಕುಟಿಯ ಮೂಲಕ ಬ್ರಹ್ಮ ತಂದೆಯ ನಯನದ ಮೂಲಕ ನನಗೆ ಶಕ್ತಿಶಾಲಿ ದೃಷ್ಟಿಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆಯ ಶಕ್ತಿಶಾಲಿ ದೃಷ್ಟಿ ನನ್ನ ಜೀವನದ ಎಲ್ಲ ಪ್ರಕಾರದ ವಿಘ್ನಗಳನ್ನು ನಾಶ ಮಾಡುತ್ತಾ ಇದೆ. ನಾನು ಆತ್ಮ, ಪರಮಾತ್ಮ ತಂದೆಯಿಂದ ಅನಂತ ಶಕ್ತಿಯ ಕಿರಣಗಳನ್ನು ಪಡೆದು ಸರ್ವ ಪ್ರಕಾರದ ವಿಘ್ನದಿಂದ ಮುಕ್ತನಾಗಿದ್ದೇನೆ. ಪರಮಾತ್ಮ ತಂದೆಯ ಶಕ್ತಿಶಾಲಿ ದೃಷ್ಟಿ ನನ್ನನ್ನು ನಿರ್ವಿಘ್ನ ಆತ್ಮನನ್ನಾಗಿ ಮಾಡುತ್ತಿದೆ. ನಾನು ಆತ್ಮ, ಸೂಕ್ಷ್ಮ ಲೋಕದಲ್ಲಿ ನಿರ್ವಿಘ್ನ ಸ್ಥಿತಿಯ ಅನುಭವದಲ್ಲಿ ಸ್ಥಿತನಾಗಿದ್ದೇನೆ. ಈ ನಿರ್ವಿಘ್ನ ಸ್ಥಿತಿ ನನಗೆ ಅಪಾರ ಆನಂದದ ಅನುಭವ ಮಾಡಿಸುತ್ತಿದೆ. ಜನ್ಮ ಜನ್ಮಾಂತರದಿಂದ ಅನೇಕ ಪ್ರಕಾರದ ವಿಘ್ನಗಳಲ್ಲಿ ಸಿಕ್ಕಿಹಾಕಿಕೊಂಡು ದುಃಖದ ಅನುಭವ ಮಾಡುತ್ತಿದ್ದ ಆತ್ಮನಾದ ನಾನು ಈಗ ಪರಮಾತ್ಮ ತಂದೆಯಿಂದ ಶಕ್ತಿಶಾಲಿ ದೃಷ್ಟಿಯನ್ನು ಪಡೆದು ಸರ್ವ ವಿಘ್ನಗಳಿಂದ ಮುಕ್ತನಾಗಿದ್ದೇನೆ. ನಿರ್ವಿಘ್ನ ಸ್ಥಿತಿಯ ಅನುಭವದಲ್ಲಿ ನಾನು ಸ್ಥಿತನಾಗಿದ್ದೇನೆ. ತಾತನಾಗಿರುವ ಪರಮಾತ್ಮ ತಂದೆ ತಮ್ಮ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲೆ ಇಟ್ಟಿದ್ದಾರೆ.
ತಾತ ಆಗಿರುವ ಪರಮಾತ್ಮ ತಂದೆ, ಸೂಕ್ಷ್ಮ ದೇವತೆಯಾದ ನನಗೆ ವಿಘ್ನ ವಿನಾಶಕ ಆತ್ಮ ಭವ ಅನ್ನುವ ವರದಾನವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆಯ ಹಸ್ತದಿಂದ ಅನಂತ ಪವಿತ್ರತೆಯ ಕಿರಣಗಳು ನನ್ನ ಸೂಕ್ಷ್ಮ ದೇವತಾ ಸ್ವರೂಪದ ನಾಲ್ಕು ಕಡೆ ಹರಡುತ್ತಿದೆ. ಆ ಪವಿತ್ರತೆಯ ಕಿರಣಗಳು ನನ್ನನ್ನು ವಿಘ್ನ ವಿನಾಶಕ ಆತ್ಮನನ್ನಾಗಿ ಮಾಡುತ್ತಿದೆ. ಪರಮಾತ್ಮ ತಂದೆಯ ವರದಾನಿ ಹಸ್ತದಿಂದ ಅನಂತ ಪವಿತ್ರತೆಯ ಶಕ್ತಿಯನ್ನು ಪಡೆದು ನಾನು ವಿಘ್ನಗಳಿಂದ ಮುಕ್ತನಾಗಿದ್ದೇನೆ. ವಿಘ್ನ ವಿನಾಶಕ ಆತ್ಮನಾಗಿದ್ದೇನೆ. ಸಂಪೂರ್ಣ ಪವಿತ್ರತೆಯ ಶಕ್ತಿಯಿಂದ ಪರಿಪೂರ್ಣನಾಗಿರುವ ಪವಿತ್ರತೆಯ ಸೂಕ್ಷ್ಮ ದೇವತೆಯಾಗಿರುವ ನಾನು ವರದಾತನಿಂದ ವಿಘ್ನ ವಿನಾಶಕ ಆತ್ಮ ಅನ್ನುವ ವರದಾನವನ್ನು ಪಡೆದುಕೊಂಡು ವಿಘ್ನ ವಿನಾಶಕ ಆತ್ಮನ ಸ್ಥಿತಿಯಲ್ಲಿ ಸ್ಥಿತಾಗಿ ನನ್ನ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಸೂಕ್ಷ್ಮ ವತನದಲ್ಲೇ ಬಿಟ್ಟು ಆತ್ಮ ಜ್ಯೋತಿಯ ರೂಪದಲ್ಲಿ ನನ್ನ ನಿಜ ಮನೆಗೆ ಹೋಗುತ್ತಿದ್ದೇನೆ. ಜ್ಯೋತಿ ರೂಪದಲ್ಲಿ ಸೂಕ್ಷ್ಮ ಲೋಕದಿಂದ ಮೇಲೆ ಹಾರುತ್ತಿರುವ ನಾನು ಆತ್ಮ ಸರ್ವ ಪ್ರಕಾರದ ವಿಘ್ನಗಳಿಂದ ಮುಕ್ತನಾಗಿದ್ದೇನೆ. ಆತ್ಮ ಜ್ಯೋತಿಯಾದ ನನಗೆ ನಿರ್ವಿಘ್ನ ಸ್ಥಿತಿಯ ಅನುಭವವಾಗುತ್ತಿದೆ. ನಾನು ಆತ್ಮ, ನನ್ನ ನಿಜ ಮನೆಯಾದ
ಮುಕ್ತಿಧಾಮದಲ್ಲಿ ಜಗತ್ತಿನ ಸರ್ವ ಪ್ರಕಾರದ ವಿಘ್ನಗಳಿಂದ ಮುಕ್ತನಾಗಿದ್ದೇನೆ. ಜ್ಯೋತಿ ರೂಪದಲ್ಲಿ ಮುಕ್ತಿಧಾಮದಲ್ಲಿ ಮುಕ್ತ ಸ್ಥಿತಿಯ ಅನುಭವ ಮಾಡುತ್ತಿರುವ ನನ್ನ ಜೀವನದಲ್ಲಿ ಈಗ ವಿಘ್ನಗಳೇ ಇಲ್ಲ. ಸಂಪೂರ್ಣ ನಿರ್ವಿಘ್ನ ಸ್ಥಿತಿಯ ಅನುಭವದಲ್ಲಿ ಸ್ಥಿತನಾಗಿರುವ ಆತ್ಮಜ್ಯೋತಿಯಾದ ನಾನು ಪರಮಜ್ಯೋತಿಯಾದ ಪರಮಾತ್ಮ ತಂದೆಯ ಸಮೀಪಕ್ಕೆ ಹೋಗುತ್ತಿದ್ದೇನೆ. ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಜಗತ್ತಿನ ಸರ್ವ ವಿಘ್ನಗಳನ್ನು ವಿನಾಶ ಮಾಡುವಂತವರಾಗಿದ್ದಾರೆ. ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಸಮೀಪದಲ್ಲಿ ಪರಮಾತ್ಮ ತಂದೆಯ ಜೊತೆಯ ಅನುಭವವನ್ನು ಮಾಡುತ್ತಾ ನಾನು ವಿಘ್ನಗಳಿಂದ ಮುಕ್ತನಾಗಿದ್ದೇನೆ. ಪವಿತ್ರತೆಯ ಸಾಗರನಾಗಿರುವ ಪರಮಾತ್ಮ ತಂದೆಯ ಸಮೀಪದಲ್ಲಿರುವ ಪವಿತ್ರ ಆತ್ಮನಾದ ನಾನು ಪರಮಾತ್ಮ ತಂದೆಯ ಜೊತೆ ಕಂಬೈಂಡ್ ಆಗಿದ್ದೇನೆ. ನನ್ನನ್ನು ಬಿಟ್ಟು ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯಿಲ್ಲ, ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯನ್ನು ಬಿಟ್ಟು ಆತ್ಮಜ್ಯೋತಿಯಾದ ನಾನಿರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಅತೀ ಸಮೀಪದಲ್ಲಿರುವ ಆತ್ಮಜ್ಯೋತಿಯಾದ ನಾನು ಪರಮಾತ್ಮ ತಂದೆಯ ಜೊತೆ ಕಂಬೈನ್ ಸ್ವರೂಪದ ಅನುಭವ ಮಾಡುತ್ತಿರುವ ಪವಿತ್ರ ಆತ್ಮನಾದ ನಾನು ಸರ್ವ ವಿಘ್ನಗಳಿಂದ ಮುಕ್ತನಾಗಿದ್ದೇನೆ. ಪರಮಾತ್ಮ ತಂದೆ ಆತ್ಮಜ್ಯೋತಿಯಾದ ನನಗೆ
ಜಗತ್ತಿನ ಸಂಪೂರ್ಣ ವಿಘ್ನವನ್ನು ನಾಶ ಮಾಡುವಂತಹ ಶಕ್ತಿಯನ್ನು ನೀಡುತ್ತಿದ್ದಾರೆ. ನಾನೀಗ ಸ್ವಯಂನ ವಿಘ್ನವನ್ನು ನಾಶ ಮಾಡಿಕೊಂಡಿದ್ದೇನೆ. ನಿರ್ವಿಘ್ನ ಆತ್ಮನಾಗಿದ್ದೇನೆ. ಜಗತ್ತಿನಲ್ಲಿರುವ ಸರ್ವ ಆತ್ಮರ ಜೀವನದ ವಿಘ್ನವನ್ನು ವಿನಾಶ ಮಾಡುವಂತಹ ವಿಘ್ನ ವಿನಾಶಕ ಆತ್ಮ ನಾನಾಗಿದ್ದೇನೆ. ಪರಮಾತ್ಮ ತಂದೆ, ಜಗತ್ತಿನ ಸರ್ವ ವಿಘ್ನಗಳನ್ನು ನಾಶ ಮಾಡುವಂತಹ ಶಕ್ತಿಯನ್ನು ನನಗೆ ನೀಡುತ್ತಿದ್ದಾರೆ. ಪರಮಾತ್ಮ ತಂದೆಯ ಶಕ್ತಿಯ ಕಿರಣಗಳಲ್ಲಿ ಸಮಾವೇಶನಾಗಿ ಮಾಸ್ಟರ್ ಸರ್ವಶಕ್ತಿವಂತನಾಗಿರುವ ನಾನು ಸರ್ವಶಕ್ತಿವಂತನಾಗಿರುವ ಪರಮಾತ್ಮ ತಂದೆಯ ಜೊತೆಗೆ ಜಗತ್ತಿನ ವಿಘ್ನಗಳನ್ನು ನಾಶ ಮಾಡಬೇಕಾಗಿದೆ. ವಿಘ್ನ ವಿನಾಶಕನಾಗಿರುವ ನಾನು ಆತ್ಮ ಪರಮಾತ್ಮ ತಂದೆಯ ಜೊತೆಗೆ ಪರಮಧಾಮದಿಂದ ಕೆಳಗೆ ಬರುತ್ತಿದ್ದೇನೆ. ನಾನು ಆತ್ಮ, ಸೂಕ್ಷ್ಮ ವತನದಲ್ಲಿ ಪುನಃ ನನ್ನ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೇನೆ. ಮಹಾಜ್ಯೋತಿಯಾದ ಪರಮಾತ್ಮ ತಂದೆ, ಬ್ರಹ್ಮಾ ತಂದೆಯ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನ ಆಗಿದ್ದಾರೆ. ನಿರ್ವಿಘ್ನ ಸೂಕ್ಷ್ಮ ದೇವತೆ ಆಗಿರುವ ನಾನು ವಿಘ್ನ ವಿನಾಶಕ ಆತ್ಮನಾಗಿರುವ ನಾನು ಪರಮಾತ್ಮ ತಂದೆಯ ಜೊತೆ ಸೂಕ್ಷ್ಮ ವತನದಿಂದ ಕೆಳಗೆ ಬರುತ್ತಿದ್ದೇನೆ. ಬಾಪ್ತಾದ ನನ್ನ ಜೊತೆಗೆ ಈ ಸಾಕಾರ ಸೃಷ್ಟಿಗೆ ಬರುತ್ತಿದ್ದಾರೆ. ನಾನು ವಿಘ್ನ ವಿನಾಶಕ ಸ್ಥಿತಿಯಲ್ಲಿ ಸ್ಥಿತನಾಗಿ ಪರಮಾತ್ಮ ತಂದೆಯ ಜೊತೆ
ವಿಶ್ವದ ಗ್ಲೋಬ್ನ ಮುಂದೆ ನಿಂತಿದ್ದೇನೆ. ವಿಘ್ನ ವಿನಾಶಕ ಆತ್ಮನಾಗಿರುವ ನಾನು ಪರಮಾತ್ಮ ತಂದೆಯ ಜೊತೆ ಸೇರಿ ಇಡೀ ವಿಶ್ವದಲ್ಲಿರುವ ಸರ್ವ ಆತ್ಮರಿಗೂ ಸರ್ವ ಶಕ್ತಿಗಳ ಕಿರಣಗಳನ್ನು ನೀಡುತ್ತಿದ್ದೇನೆ. ಬ್ರಹ್ಮ ತಂದೆಯ ಪ್ರಕೃತಿಯಿಂದ ಬ್ರಹ್ಮ ತಂದೆಯ ನಯನದಿಂದ ಅನಂತ ಶಕ್ತಿಯ ಕಿರಣಗಳು ಸೂಕ್ಷ್ಮ ದೇವತೆಯಾದ ನನ್ನ ಮೇಲೆ ಬೀಳುತ್ತಾ ಇದೆ. ಪರಮಾತ್ಮ ತಂದೆಯಿಂದ ಅನಂತ ಶಕ್ತಿಯ ಕಿರಣಗಳನ್ನು ಪಡೆದು ಇಡೀ ವಿಶ್ವದಲ್ಲಿರುವ ಸರ್ವ ಆತ್ಮರಿಗೂ ಶಕ್ತಿಯ ಕಿರಣಗಳನ್ನು ನೀಡುತ್ತಿದ್ದೇನೆ. ಸರ್ವಶಕ್ತಿಯ ಪ್ರಕಂಪನಗಳು ಸರ್ವ ಆತ್ಮರ ಜೀವನದ ವಿಘ್ನಗಳನ್ನು ವಿನಾಶ ಮಾಡುತ್ತಿದೆ. ಸರ್ವ ಆತ್ಮರು ವಿಘ್ನಗಳಿಂದ ಮುಕ್ತ ಆಗಿದ್ದಾರೆ. ಜಗತ್ತೇ ವಿಘ್ನದಿಂದ ಮುಕ್ತ ಆಗಿದೆ. ಪರಮಾತ್ಮ ತಂದೆಯ ಪ್ರಕೃತಿಯಿಂದ ಅನಂತ ಪವಿತ್ರತೆಯ ಕಿರಣಗಳು ನನ್ನ ಮೇಲೆ ಬೀಳುತ್ತಾ ಇದೆ. ಸೂಕ್ಷ್ಮ ದೇವತೆಯಾದ ನಾನು ಪವಿತ್ರತೆಯ ಸಂಪೂರ್ಣ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ವಿಶ್ವದ ನಾಲ್ಕೂ ಕಡೆ ಪವಿತ್ರತೆಯ ಕಿರಣಗಳನ್ನು ಹರಡಿಸುತ್ತಿದ್ದೇನೆ. ಪವಿತ್ರತೆಯ ಶಕ್ತಿ ಇಡೀ ಜಗತ್ತಿನಲ್ಲಿರುವ ವಿಘ್ನಗಳನ್ನು ವಿನಾಶ ಮಾಡುತ್ತಿದೆ. ಇಡೀ ವಿಶ್ವವೇ ವಿಘ್ನಗಳಿಂದ ಮುಕ್ತ ಆಗಿದೆ. ಸರ್ವ ಆತ್ಮರು ವಿಘ್ನಗಳಿಂದ ಮುಕ್ತಾಗಿ ಆನಂದದ ಅನುಭವ ಮಾಡುತ್ತಿದ್ದಾರೆ. ವಿಘ್ನ ವಿನಾಶಕ ಆತ್ಮನಾದ ನಾನು ನಿರ್ವಿಘ್ನ ಜಗತ್ತನ್ನು ಸ್ಥಾಪನೆ ಮಾಡಲು
ಸಹಯೋಗಿಯಾಗಿದ್ದೇನೆ. ಜಗತ್ತಿನ ವಿಘ್ನಗಳನ್ನು ವಿನಾಶ ಮಾಡುತ್ತಿರುವ ವಿಘ್ನ ವಿನಾಶಕನಾದ ನಾನು ಆತ್ಮ, ವಿಘ್ನಗಳಿಂದ ಮುಕ್ತನಾಗಿದ್ದೇನೆ. ವಿಘ್ನಗಳು ನನ್ನ ಸಮೀಪಕ್ಕೂ ಬರಲು ಸಾಧ್ಯ ಇಲ್ಲ. ನಾನು ನಿರ್ವಿಘ್ನ ಆತ್ಮನಾಗಿದ್ದೇನೆ. ನನ್ನ ಮನೆಯು ವಿಘ್ನಗಳಿಂದ ಮುಕ್ತ ಆಗಿದೆ. ಸರ್ವ ಆತ್ಮರು ನಿರ್ವಿಘ್ನ ಸ್ಥಿತಿಯಲ್ಲಿದ್ದಾರೆ. ಜಗತ್ತೇ ನಿರ್ವಿಘ್ನ ಜಗತ್ತಾಗುತ್ತಿದೆ. ಓಂ ಶಾಂತಿ.